तेन विघ्नाः प्रणश्यन्ति सिद्ध्यन्ति च मनोरथाः। श्रीरामं दशदिग्व्याप्तं दशेन्द्रियनियामकं दशास्यज्ञं दाशरथिं श्रीनिवासं भजे निशम्। अभ्रमं भंगरहितं अजडं विमलं सदा आनन्दतीर्थमतुलं भजे तापत्रयापहं। चित्रैः पदैश्च गम्भीरैः वाक्यैः वाणीः अखण्डितैः गुरुभावं व्यञ्जयन्ति भातिश्री जयतीर्थवाक्। अर्थिकल्पित कल्पोयं प्रत्यर्थिक जिकेसरी व्यासतीर्थ गुरुर्भूयात् अस्मदिष्टार्थ सिद्धये। भक्तानां मानसां मोज भानवे कामधेनवे नमतां कल्पतरवे जयीन्द्र गुरवे नमः। दुर्वादिध्वान्तरवये वैष्णवेन्दीवरेन्दवे श्रीराघवेन्द्र गुरवे नमो अत्यंत दयालवे। वंदारु जनसंतोह मंदारु तरसन्निवं वृंदारक गुरुप्रख्यं वंदे वादीन्द्रदेशिकम्। सुषमींद्र कराब्जोत्थम राघवेन्द्र गुरुप्रियम सुयतींद्र गुरुमंदे मूलरामार्चने रतम। सर्वे सुखिनः सन्तु सर्वे सन्तु निरामयाः सर्वे भद्राणि पश्यन्तु सर्वे सुगुणशालिनः। परम पवित्रवादंतः दिन आषाढ़ शुक्ल एकादशी इंदिनिंद चातुर्मास्यद कालवु प्रारंभवागता इदे। भगवंत धरणी देवियन्न निमित्त माडिकोंडु वराह पुराणदल्लि ओंदु मातन्न हेळ्ताने। तनगे अति प्रियवाद काल यावुदु एंबुदागि प्रश्ने माडिदाग अस्ति प्रियतम कालः एंबुदागि हेळ्ता चातुर्मास्यद काल एनिदे अदु भगवंतनिगे अत्यंत प्रियवागिरतक्कंतह काल एंबुदागि। अंतह भगवत् प्रियवादंतह कालदल्लि भगवंतनिगे प्रियकरवादंतह ಮತ್ತು ಭಗವಂತನಿಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡುವಂತಹ ಕಾರ್ಯಗಳನ್ನು ವ್ರತಗಳನ್ನು ನಿಯಮಗಳನ್ನು ಉಪವಾಸ ಮೊದಲಾದಂತಹವುಗಳನ್ನು ಪಾಲಿಸಿ ಈ ಪರಮ ಪವಿತ್ರವಾದಂತಹ ಕಾಲವನ್ನು ಸಾರ್ಥಕಗೊಳಿಸಿಕೊಳ್ಳಬೇಕು। ಈ ಹಿನ್ನೆಲೆಯಲ್ಲಿ ಚಾತುರ್ಮಾಸ್ಯ ವ್ರತ ಅನ್ನುವಂತಹದ್ದು ನಾಲ್ಕು ತಿಂಗಳುಗಳ ಕಾಲ ಈ ಚಾತುರ್ಮಾಸ್ಯ ವ್ರತ ಅನ್ನುವಂತಹದ್ದು ಆಚರಿಸಬೇಕು। ವಿಷ್ಣು ವ್ರತಗಳು ಎಂಬುದಾಗಿ ಇದಕ್ಕೆ ಪ್ರಸಿದ್ಧಿ ಇದೆ। ಇಂತಹ ಚತುರ್ಮಾಸ್ಯ ವ್ರತಗಳನ್ನು ಈ ಹಿಂದಿನಿಂದ ಸಂಕಲ್ಪಪೂರ್ವಕವಾಗಿ ನಾವು ಆಚರಿಸಬೇಕು। ಅದರ ಪೂರ್ವಭಾವಿಯಾಗಿ ಅನೇಕ ಸಂಸ್ಕಾರಗಳನ್ನು ತಿಳಿಸಿದ್ದಾವೆ ಶಾಸ್ತ್ರಗಳು ಮತ್ತು ಇತಿಹಾಸ ಪುರಾಣಗಳು ಸಂಪ್ರದಾಯಗಳು। ತಾಪ ಸಂಸ್ಕಾರ ನಾಮ ಸಂಸ್ಕಾರ ಪುಂಡ್ರ ಸಂಸ್ಕಾರ ಮೊದಲಾದಂತಹ ಸಂಸ್ಕಾರಗಳನ್ನು ವಿಧಿಸಿದ್ದಾವೆ। ಭಗವಂತನ ಆಯುಧಗಳಾಗಿರ್ತಕ್ಕಂತಹ ಚಕ್ರ ಶಂಖಗಳನ್ನು ಸುದರ್ಶನ ಅಗ್ನಿಯಲ್ಲಿ ಹೋಮದ ಅಗ್ನಿಯಲ್ಲಿ ತಪ್ತವಾದಂತಹ ಅಂದರೆ ಚೆನ್ನಾಗಿ ಕಾಯಿಸಲ್ಪಟ್ಟಂತಹ ಚಕ್ರ ಶಂಖಗಳನ್ನು ನಾವು ಧಾರಣೆ ಮಾಡಿಕೊಳ್ಳುವಂತಹದ್ದು ಇದು ಯಾವ ಮುದ್ರಾ ಸಂಸ್ಕಾರ ಎಂಬುದಾಗಿ ತಾಪ ಸಂಸ್ಕಾರ ಅಂತ ಹೇಳ್ತಾರೆ। ಇವುಗಳನ್ನು ಸುದರ್ಶನ ಹೋಮವನ್ನು ಮಾಡುವ ಮೂಲಕ ಭಗವಂತನ ಆಯುಧಗಳಾಗಿರತಕ್ಕಂತಹ ಚಕ್ರಶಂಖಗಳನ್ನು ಆ ಅಗ್ನಿಯಲ್ಲಿ ಚೆನ್ನಾಗಿ ಆರಾಧನೆ ಮಾಡಿ ಅದನ್ನು ಕಾಯಿಸಿ ಅದನ್ನು ನಾವು ಬಲ ಮತ್ತು ಎಡಭುಜಗಳಲ್ಲಿ ಧಾರಣ ಮಾಡಬೇಕು ಎಂಬುದಾಗಿ ವಿಷ್ಣು ರಹಸ್ಯವೇ ಮೊದಲಾಗಿರತಕ್ಕಂತಹ ಗ್ರಂಥಗಳಲ್ಲಿ ಚತುರ್ಮಾಸ್ಯದ ಮಹಿಮೆಯೇ ಮೊದಲಾಗಿರತಕ್ಕಂತಹ ಪುರಾಣಗಳಲ್ಲಿ ಬಹಳ ವಿಶೇಷವಾಗಿ ತಿಳಿಸಿದ್ದಾರೆ। ಇದರಿಂದ ನಮ್ಮಲ್ಲಿ ವೈಷ್ಣವತ್ವವು ಜಾಗೃತವಾಗ್ತದೆ। ನಮ್ಮ ಎಲ್ಲ ಶರೀರದಲ್ಲಿ ಸಂಭವಿಸಬಹುದಾದಂತಹ ಎಲ್ಲ ದೋಷಗಳು ಪರಿಹಾರವಾಗಿ ನಮ್ಮ ಈ ಶರೀರವು ಪುನೀತವಾಗುತ್ತೆ। ಅದಕ್ಕೆ ಭಗವಂತ ಗೀತೆಯಲ್ಲಿ ಒಂದು ಮಾತನ್ನು ಹೇಳ್ತಾನೆ, ಇದಂ ಶರೀರಂ ಕೌಂತೇಯ ಕ್ಷೇತ್ರಮಿತ್ಯಭಿಧೀಯತೆ ಎಂಬುದಾಗಿ ಈ ಶರೀರವನ್ನು ಕ್ಷೇತ್ರ ಕ್ಷೇತ್ರ ಎಂಬುದಾಗಿ ಕರೆದಿದ್ದಾರೆ। ಈ ಕ್ಷೇತ್ರದ ಪರಿಶುದ್ಧತೆ ಉಂಟಾಗಲಿಕ್ಕೆ ಈ ತಾಪ ಸಂಸ್ಕಾರ ಅನ್ನುವಂಥದ್ದನ್ನು ನಾವು ಮಾಡಿಕೊಳ್ಬೇಕು ಅಂತ। ಈ ಸಂಸ್ಕಾರವನ್ನು ಯಾವಾಗ ಮಾಡಿಕೊಡಬೇಕು, ಯಾರಿಂದ ಮಾಡಿಕೊಡಬೇಕು, ಹೇಗೆ ಮಾಡಿಕೊಡಬೇಕು ಅನ್ನುವಂತಹ ವಿಧಾನಗಳನ್ನು ವಿಸ್ತಾರವಾಗಿ ಶಾಸ್ತ್ರಗಳು ನಮಗೆ ತಿಳಿಸ್ತಾ ಇದ್ದಾವೆ। ಅವುಗಳಲ್ಲಿ ಮುಖ್ಯವಾಗಿ ಸುದರ್ಶನ ಹೋಮವನ್ನು ಮಾಡುವ ಮೂಲಕ ಭಗವಂತನನ್ನು ಯಜ್ಞಪುರುಷ ಅಂತರ್ಯಾಮಿಯಾಗಿರ್ತಕ್ಕಂತಹ ಪರಶುರಾಮನಿಂದ ಅಭಿನ್ನನಾಗಿರ್ತಕ್ಕಂತಹ ಚತುರ್ಯುಗಮೂರ್ತಿ ಬ್ರಹ್ಮ ಕರಾರ್ಚಿತ ಮೂಲರಾಮದೇವರನ್ನು ವಿಶೇಷವಾಗಿ ಅಗ್ನಿಯಲ್ಲಿ ಆರಾಧಿಸಿ ಆ ಅಗ್ನಿಯಲ್ಲಿ ಈ ಚಕ್ರ ಶಂಖಗಳನ್ನು ಚೆನ್ನಾಗಿ ಕಾಯಿಸಿ ಅವುಗಳನ್ನು ಧಾರಣ ಮಾಡಿಸ್ಕೊಳ್ಬೇಕು। ಈ ಮುದ್ರಾಧಾರಣೆ ಅನ್ನುವಂತಹದ್ದು ಯಾರು ಮಾಡಿಕೊಳ್ಬೇಕು ಅಂತ ಹೇಳಿದಾಗ ಶಾಸ್ತ್ರ ಹೇಳ್ತವೆ, ಅವರವರ ಕುಲಗುರುಗಳಿಂದ
चतुर्मास्यद अवधि मुद्राधारणिक इंदू मुद्राधारण अवंतु नाटकीय ना भावस्ते अदन्न भावल नम शरीर दोष पाप परिहार संस्कार अदन्न परंपरागत पूर्वीकरु हिरियरु नडेदुकोंडु आया मठद मूल गुरु सद्य पीठद्लीं संस्कार अवंतु मेले प्रश्न बरते प्रतियोबरीगू कूड़ा दिन गुरु स्थल के हम मुद्राधारण मासिक आगोदी बेरे बेरे यति नाबंत शास्त्र हेतने संस्कार अवंतु आ चतुर्मास प्रारंभ दिन आया गुरु सुदर्शन अग्नियल तप्तव मुद्राधारण आ गुर आ दिन नाव स्थल के बरदेवर स्थल के ना हमें आगदे मनस नाव ध्यान आ गुर मत नमेंगे दरता आया स्थल स्थल चातुर्मास अवधि चातुर्मास दीक्षा बद्रारो ना हम ना भक्ति श्रद्धे संस्थान प्रतिमे पूजा मोदा दर्शन आ मुद्राधारण मासिकोदी शास्त्र हेल्ता आ हिन्दली आया मठद शिष्य आया मठद गुर मुद्राधारण मासिकोडु मत मुख्यवागि मुद्राधारण क्रम संख्य ना विचार शास्त्र अनेक बगे मुद्राधारण मुद्राधारण बे हेल्ता ईद मुद्रे धारणी के प्रमाण हेतवे एर मुद्रे धारण प्रमाण हेतवें इवू श्रीमद आचार्य अनुष्ठितवु श्रीमद आचार्य अनुष्ठान यूदू मुद्रे यू ना विचार शास्त्र हेतवे शंख चक्र गदा पद्म अदन मत चक्रवे एर स्थल धारण मावु शंख मत पद गदा पद्म धारण मावु क्रम मत क्रम अलविकवु एर चक्र एर शंख धारण मावु मत क्रम ए चक्र शंख एर बल जल्दी धारण मावु मत क्रम ए शास्त्र विभिन्न क्रम ना शास्त्र नोड़ता है ಆದರೆ ಎಲ್ಲವೂ ಕೂಡ ಪ್ರಮಾಣವಾಗಿದ್ರೂ ಕೂಡ ನಮ್ಮ ಮತಸ್ಥಾಪನಾಚಾರ್ಯರಾದ ವಾಯುದೇವರ ಅವತಾರಭೂತರಾಗಿರತಕ್ಕಂತಹ ನಮ್ಮ ಮೂಲ ಗುರುಗಳಾದ ಮಧ್ವಾಚಾರ್ಯರು ಯಾವ ಕ್ರಮವನ್ನು ಅನುಸರಿಸಿದ್ರು ಎಂಬುದಾಗಿ ನಾವು ವಿಚಾರ ಮಾಡುವಾಗ ಮಧ್ವಾಚಾರ್ಯರು ಗ್ರಾಹಯಿತ್ಯಪಿ ಸುದರ್ಶನದ್ವಯಂ ಎಂಬುದಾಗಿ ಹೇಳಿದಂತೆ ಚಕ್ರ ಶಂಖಗಳನ್ನು ಬಲ ಎಡಭುಜಗಳಲ್ಲಿ ಎರಡನ್ನು ಮಾತ್ರ ಅವರು ಧಾರಣ ಮಾಡಿ ಮಾಡಿಸ್ತಾ ಇದ್ದರು ಎಂಬುದಾಗಿ ಸುಮಧ್ವ ವಿಜಯ ಮೊದಲಾಗಿರತಕ್ಕಂತಹ ಗ್ರಂಥಗಳಿಂದ ನಮಗೆ ತಿಳಿದು ಬರ್ತಾ ಇದ್ದಾವೆ. ಆದ್ದರಿಂದ ನಮ್ಮ ಶ್ರೀಮಠದ ಶಿಷ್ಯರು ಭಕ್ತರು ಅನುಯಾಯಿಗಳು ಎಲ್ಲರೂ ಕೂಡ ಚಕ್ರ ಶಂಖಗಳನ್ನು ಬಲ ಎಡಭುಜಗಳಲ್ಲಿ ಮಾತ್ರ ಆ ಧಾರಣ ಮಾಡಿಸಿಕೊಳ್ಳಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಐದು ಮುದ್ರೆಗಳನ್ನು ಧಾರಣ ಮಾಡಬೇಕು ಅನ್ನುವಂಥ ಒಂದು ಪಕ್ಷದಲ್ಲಿಯೂ ಕೂಡ ಗ್ರಂಥಗಳಲ್ಲಿ ಐದು ಮುದ್ರೆಗಳು ಅಂತಂದ್ರೆ ಚಕ್ರ ಶಂಖ ಗದಾ ಪದ್ಮ ಮತ್ತು ಎರಡು ಚಕ್ರಗಳನ್ನು ಧಾರಣ ಮಾಡಬೇಕು ಅಂತ ಇದ್ದರೂ ಕೂಡ ಕೆಲವರು ಆ ಮೂರು ಚಕ್ರಗಳನ್ನು ಎರಡು ಶಂಖಗಳನ್ನೇ ಧಾರಣ ಮಾಡಿಸುವ ಮೂಲಕ ಐದು ಮುದ್ರೆಗಳ ಧಾರಣ ಎಂಬುದಾಗಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ವಿಭಿನ್ನವಾದ ಕ್ರಮ ಇದೆ. ನಮ್ಮ ಶ್ರೀಮದ್ ಆಚಾರ್ಯರ ಸನಾತನ ಸತ್ಸಂಪ್ರದಾಯ ಪದ್ಧತಿಗಳಿಗೂ ಏನು ಅಂತಂದ್ರೆ ಚಕ್ರ ಶಂಖಗಳನ್ನು ಬಲ ಮತ್ತು ಎಡಭುಜಗಳಲ್ಲಿ ಮಾತ್ರ ಧಾರಣ ಮಾಡಿಸಿಕೊಳ್ಳುವಂತಹದ್ದು ಆಚಾರ್ಯರು ಮಾಡಿರುವಂತಹದ್ದು. ಆಚಾರ್ಯರ ಸಾಕ್ಷಾತ್ ಶಿಷ್ಯರಾದಂತಹ ನಮ್ಮ ಪರಂಪರೆಯ ಪೂರ್ವಿಕರಾದಂತಹ ಪದ್ಮನಾಭತೀರ್ಥರಿಗೆ ಉಪದೇಶ ಮಾಡಿದ್ದು, ಅವರು ನರಹರಿ ತೀರ್ಥರಿಗೆ, ಅವರು ಮಾಧವತೀರ್ಥರಿಗೆ, ಅವರು ಅಕ್ಷೋಭ್ಯ ತೀರ್ಥರಿಗೆ, ಅವರು ಜಗನ್ಮಾನ್ಯರಾದ ನ್ಯಾಯಸದ ಗ್ರಂಥಕರ್ತೃಗಳಾದ ಜಯತೀರ್ಥರಿಗೆ, ಅವರು ವಿದ್ಯಾಧಿರಾಜರು, ಕವೀಂದ್ರ ತೀರ್ಥರು, ವಾಗೀಶ ತೀರ್ಥರು, ರಾಮಚಂದ್ರ ತೀರ್ಥರು, ಅವರ ಸಾಕ್ಷಾತ್ ಶಿಷ್ಯರು, ವಿದ್ಯಾಶಿಷ್ಯರು, ಪೀಠ ಪರಂಪರೆಯ ಶಿಷ್ಯರು, ಶ್ರೀಮದ್ ಆಚಾರ್ಯರ ಪರಂಪರೆಯ ಮುಂದಿನ ಪೀಠಾಧಿಪತಿಗಳು ಆದಂತಹ ವಿಭುದೇಂದ್ರ ತೀರ್ಥರಿಗೆ, ಅವರು ಜಿತಾಮಿತ್ರ ತೀರ್ಥರಿಗೆ, ಅವರು ರಘುನಂದನ ತೀರ್ಥರಿಗೆ, ಅವರು ಸುರೇಂದ್ರ ತೀರ್ಥರಿಗೆ, ಅವರು ವಿಜಯೇಂದ್ರ ತೀರ್ಥರಿಗೆ, ಅವರು ಸುಧೀಂದ್ರ ತೀರ್ಥರಿಗೆ, ಅವರು ರಾಘವೇಂದ್ರ ಸ್ವಾಮಿಗಳವರಿಗೆ ಈ ಸಂಪ್ರದಾಯವನ್ನೇ ಬೋಧಿಸಿ ಆಚರಿಸಿಕೊಂಡು ಬಂದ ಹಿನ್ನೆಲೆಯಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಮಠದ ಎಲ್ಲ ಶಿಷ್ಯ ಪರಂಪರೆಯವರು, ಭಕ್ತರು, ಅನುಯಾಯಿಗಳು,
ಎಲ್ಲರೂ ಕೂಡ ಆ ಮುಂದಿನ ಪೀಠಾಧಿಪತಿಗಳು ಕೂಡ ಅದೇ ರೀತಿಯಾಗಿ ಅನುಷ್ಠಾನ ಮಾಡಿಕೊಂಡು ಬಂದು ಇಂದಿನ ತನಕವೂ ಕೂಡ ಮುಂದೂ ಕೂಡ ಈ ಶ್ರೀಮದ್ ಆಚಾರ್ಯರ ಸನಾತನ ಸತ್ಸಂಪ್ರದಾಯದ ಪದ್ಧತಿಯನ್ನೇ ಆಚರಿಸಿಕೊಂಡು ಬರಲಾಗ್ತಾ ಇದೆ ಎಂಬುದನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ನಮ್ಮ ಶ್ರೀಮಠದಲ್ಲಿ ಈ ಯಾವ ಪ್ರಥಮೇಕಾದಶಿಯ ದಿನದಂದು ಮೂಲರಾಮದೇವರ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಆಚರಿಸುವ ನಂತರದಲ್ಲಿ ಸುದರ್ಶನಾಗ್ನಿಯಲ್ಲಿ ಏನು ಸುದರ್ಶನ ಹೋಮವನ್ನು ಇಲ್ಲಿ ಮಾಡ್ತಾರೆ ಆ ಸನ್ನಿಧಾನದಲ್ಲಿ ಮೂಲರಾಮದೇವರನ್ನು ಕರೆದುಕೊಂಡು ಬಂದು ಮತ್ತು ಭಗವಂತನ ಆಯುಧಗಳಾದಂತಹ ಚಕ್ರ ಶಂಖಗಳ ಮುದ್ರಿಕೆಗಳನ್ನು ಇಲ್ಲಿ ತೆಗೆದುಕೊಂಡು ಬಂದು ಇಲ್ಲಿರಿಸಿ ವಿಶೇಷವಾಗಿ ಪೂಜೆಯನ್ನು ಮಾಡಿ ಅರ್ಚನೆ ಮತ್ತು ಫಲ ಸಮರ್ಪಣೆ ಇವುಗಳನ್ನು ಮಾಡುವ ಮೂಲಕ ಆ ಸುದರ್ಶನಾಗ್ನಿಯ ಮತ್ತು ಮೂಲರಾಮದೇವರ ಪ್ರದಕ್ಷಿಣಾದಿ ನಮಸ್ಕಾರಗಳನ್ನು ಮಾಡಿ ಕ್ರಮ ಪ್ರಕಾರವಾಗಿ ಶ್ರೀಮದ್ ಆಚಾರ್ಯರ ಸದ್ವೈಷ್ಣವ ಪರಂಪರೆಯ ಸಂಪ್ರದಾಯಕ್ಕೆ ಅನುಸಾರವಾಗಿ ಈ ಯಾವ ಮುದ್ರಾಧಾರಣೆಯನ್ನು ಮೊದಲಿಗೆ ಗುರುಗಳು ಇದ್ದರೆ ಗುರುಗಳು ತಾವು ಮಾಡಿಕೊಂಡು ತಮ್ಮ ಶಿಷ್ಯರಿಗೆ ಮಾಡುತ್ತಾರೆ ಶಿಷ್ಯರು ಮತ್ತು ಗುರುಗಳು ಸೇರಿ ಮಠದ ಶಿಷ್ಯರಿಗೆ ಭಕ್ತರಿಗೆಲ್ಲರಿಗೂ ಕೂಡ ಮುದ್ರಾಧಾರಣೆ ಅನ್ನುವಂಥದ್ದು ಮಾಡುವಂಥದ್ದು ಕ್ರಮ ಅನೂಚಾನವಾಗಿ ನಡೆದುಕೊಂಡು ಬಂದಿದೆ ಈ ಬಾರಿ ನಾವು ಚಾತುರ್ಮಾಸ್ಯದ ಪೂರ್ವಾವಧಿಯಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಸುದರ್ಶನ ಹೋಮವನ್ನು ಮಾಡುವ ಮೂಲಕ ಅಲ್ಲಲ್ಲಿರುವಂತಹ ಶಿಷ್ಯರು ಭಕ್ತರುಗಳಿಗೆ ಮುದ್ರಾಧಾರಣೆಯನ್ನು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಮಾಡಿಸ್ತಾ ಇದ್ದಂಥದ್ದು ತಮ್ಮೆಲ್ಲರಿಗೂ ತಿಳಿದಂತಹ ವಿಷಯ ನಮ್ಮ ಪೂರ್ವ ಗುರುಗಳೆಲ್ಲರೂ ಮಾಡಿಸಿಕೊಂಡು ಬಂದಿದ್ದಾರೆ ಆದರೆ ಕರೋನಾ ಅನ್ನುವಂತಹ ಸೋಂಕು ಪ್ರಪಂಚದಾದ್ಯಂತ ಅದರಲ್ಲಿಯೂ ನಮ್ಮ ಭಾರತ ದೇಶದಲ್ಲಿ ವಿಶೇಷವಾಗಿ ಹರಡಿ ಜನರಿಗೆ ಜನಜೀವನದ ಒಂದು ಅಸ್ತವ್ಯಸ್ತತೆಗೆ ಜನರಿಗೆ ಅತ್ಯಂತ ಉಪದ್ರವವನ್ನು ಕೊಡ್ತಕ್ಕಂತಹ ಹಿನ್ನೆಲೆಯಲ್ಲಿ ಸರ್ಕಾರದ ಮತ್ತು ಆರೋಗ್ಯ ಇಲಾಖೆಯ ಸೂಚನೆಯ ಸಲಹೆ ಇವುಗಳ ಮೂಲಕವಾಗಿ ಈ ಬಾರಿ ನಾವು ಮಂತ್ರಾಲಯ ಕ್ಷೇತ್ರದಲ್ಲಿ ಸುದರ್ಶನ ಹೋಮವನ್ನು ಆಚರಿಸುವ ಮೂಲಕ ನಾವು ಮುದ್ರಾಧಾರಣೆಯನ್ನು ಮಾಡಿಕೊಂಡು ಮತ್ತು ಭಗವಂತನಲ್ಲಿ ವಿಶೇಷವಾಗಿ ನಾವು ಪ್ರಾರ್ಥಿಸಿದ್ದೇವೆ ಈ ಸಂದರ್ಭದಲ್ಲಿ ಈ ಸೋಂಕಿನ ಹಿನ್ನೆಲೆಯಲ್ಲಿ ಒಬ್ಬರಿಂದ ಒಬ್ಬರಿಗೆ ಸಾಂಕ್ರಾಮಿಕತೆ ಅನ್ನುವಂಥದ್ದು ಹರಡಬಾರದು ಅನ್ನುವಂಥ ಉದ್ದೇಶದಿಂದ ಆ ಸಾರ್ವಜನಿಕ ಮತ್ತು ಶ್ರೀಮಠದ ಶಿಷ್ಯರ ಭಕ್ತರ ಆರೋಗ್ಯದ ಒಂದು ವಿಶೇಷ ಕಾಳಜಿಯ ಹಿನ್ನೆಲೆಯಲ್ಲಿ ಮುದ್ರಾಧಾರಣೆಯನ್ನು ಪ್ರತ್ಯಕ್ಷವಾಗಿ ಈ ಸಂದರ್ಭದಲ್ಲಿ ಮಾಡಿಸಿದರೆ ಮುಂಬರುವ ದಿನಗಳಲ್ಲಿ ಚಾತುರ್ಮಾಸ್ಯದಲ್ಲಿ ಮತ್ತು ಚಾತುರ್ಮಾಸ್ಯದ ಮಧ್ಯ ಏಕಾದಶಿಯಾದಂತಹ ಭಾದ್ರಪದ ಶುಕ್ಲ ಏಕಾದಶಿ ದಿನದಂದು ಅದೇ ರೀತಿಯಾಗಿ ಕಾರ್ತಿಕ ಶುಕ್ಲ ನಮ್ಮ ಮುಕ್ಕೋಟಿ ಇದರ ಉತ್ಥಾನ ದ್ವಾದಶಿಯ ಹಿಂದಿನ ದಿನದಲ್ಲಿ ಸುದರ್ಶನ ಹೋಮವನ್ನು ಮಾಡುವ ಮೂಲಕ ಶ್ರೀಮಠದ ಶಿಷ್ಯರಿಗೆ ಭಕ್ತರಿಗೆ ಮುದ್ರಾಧಾರಣೆಯನ್ನು ನಾವು ಮಾಡಿಸ್ತೇವೆ ಈಗ ಯಾರೂ ಕೂಡ ಪ್ರತ್ಯಕ್ಷವಾಗಿ ಮುದ್ರಾಧಾರಣೆಯನ್ನು ಪಡೆಯಲಿಲ್ಲ ಎನ್ನುವಂತಹ ಬೇಸರಕ್ಕೆ ಯಾರು ಗುರಿಯಾಗುವುದು ಬೇಡ ಪರಂಪರಾಗತವಾದಂತಹ ಈ ಮುದ್ರಿಕೆಗಳು ಇಂದು ಸಂಸ್ಥಾನದ ಪ್ರತಿಮೆಗಳ ಜೊತೆಯಲ್ಲಿಟ್ಟು ಪೂಜಿಸಿದ್ದೇವೆ ಗುರುರಾಜರೇ ಮೊದಲಾದಂತಹ ನಮ್ಮ ಪರಂಪರೆಯ ಎಲ್ಲ ಬೃಂದಾವನಗಳ ಸನ್ನಿಧಾನದಲ್ಲಿ ಕೊಂಡೊಯ್ದು ಅವರ ಹಸ್ತಸ್ಪರ್ಶವಾಗಿ ಅವರಿಂದಲೇ ಈ ಮುದ್ರಾಧಾರಣೆ ಮಾಡಿಸಿಕೊಳ್ತಾ ಇದ್ದೇವೆ ಅನ್ನುವಂತಹ ಅನುಸಂಧಾನದಿಂದ ನೀವೆಲ್ಲರೂ ಕೂಡ ಮಾಧ್ಯಮಗಳ ಮೂಲಕವಾಗಿ ಈ ಮುದ್ರಾಧಾರಣೆಯ ಸುದರ್ಶನ ಹೋಮದ ಈ ದರ್ಶನವನ್ನು ಮಾಡಬೇಕು ಮತ್ತು ಸುದರ್ಶನ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳುವಾಗ ಈ ಮಂತ್ರಗಳನ್ನು ಹೇಳಬೇಕು ಸುದರ್ಶನ ಮಹಾಜ್ವಾಲ ಕೋಡಿ ಸೂರ್ಯ ಸಮಪ್ರಭಾ ಪ್ರಜ್ಞಾನಂದ ಪ್ರದರ್ಶಯ ಎಂಬುದಾಗಿ ಪ್ರಾರ್ಥಿಸಬೇಕು ಅದೇ ರೀತಿಯಾಗಿ ಶಂಕ ಮುದ್ರಾಧಾರಣೆಯನ್ನು ಮಾಡುವಾಗ ಎಂಬುದಾಗಿ ಈ ಮಂತ್ರಗಳನ್ನು ಉಚ್ಚರಿಸುವ ಮೂಲಕ ನೀವೆಲ್ಲರೂ ಕೂಡ ಅಲ್ಲಲ್ಲೇ ಭಕ್ತರು ಮನಸ್ಸಿನಲ್ಲಿ ಯಾಕೆಂತಂದ್ರೆ ನಮ್ಮ ವೈಷ್ಣವರಿಗೆ ಅನುಸಂಧಾನ ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು ನಾವು ಇಂದು ನಮ್ಮ ಮಠದ ಮೂಲ ಗುರುಗಳಿಂದ ಭಕ್ತಿ ಶ್ರದ್ಧೆಗಳಿಂದ ಸುದರ್ಶನಾಗ್ನಿ ಅಗ್ನಿಯಲ್ಲಿ ತಪ್ತವಾದಂತಹ ಗುರುರಾಜರೇ ಮೊದಲಾದಂತಹ ನಮ್ಮ ಪರಂಪರೆಯ ಯತಿವರೆಣ್ಯರ ಕರಸ್ಪರ್ಶ ಹೊಂದಿರತಕ್ಕಂತಹ ಮುದ್ರಿಕೆಗಳನ್ನು ನಾವು ಧಾರಣ ಮಾಡಿಸಿಕೊಳ್ತಾ ಇದ್ದೇವೆ ಎಂಬುವಂತಹ ಅನುಸಂಧಾನವನ್ನು ನೀವೆಲ್ಲರೂ ಮಾಡಿಕೊಂಡಾಗ ಖಂಡಿತವಾಗಿಯೂ ಕೂಡ ನಿಮ್ಮ ಮನಸ್ಸು ನಿಮ್ಮ ದೇಹಗಳು ಶುದ್ಧವಾಗಿ ಎಲ್ಲರಿಗೂ ಕೂಡ ಚಾತುರ್ಮಾಸ್ಯದಲ್ಲಿ ಒಂದು ವಿಷ್ಣು ವ್ರತದಲ್ಲಿ ಅಧಿಕಾರ ಅನ್ನುವಂಥದ್ದು ಸಿದ್ಧವಾಗ್ತದೆ ಮುಂಬರುವ ದಿನಗಳಲ್ಲಿ ಪ್ರತ್ಯಕ್ಷವಾಗಿ ಮುದ್ರಾಧಾರಣೆಯನ್ನು ನೀವು ಪಡೆಯಬಹುದಾಗಿದೆ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ಭಕ್ತಾದಿಗಳಿಗೆ ಮುದ್ರಿಕೆಗಳನ್ನು ನಾವು ತೋರಿಸ್ತಾ ಇದ್ದೇವೆ ಪರಂಪರಾಗತವಾದ ಸುವರ್ಣ ಮುದ್ರಿಕೆಗಳು ಚಕ್ರ ಮತ್ತು ಶಂಖ ಇವುಗಳು ಶ್ರೀಮದ್ ಆಚಾರ್ಯರ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಂತಹ ಮುದ್ರಿಕೆಗಳು ಎಂಬುದಾಗಿ ಮಠದ ಪರಂಪರೆ ಸಂಪ್ರದಾಯದ ಹಿನ್ನೆಲೆಯಲ್ಲಿ ತಿಳಿಸಿ ಬಂದಂಥದ್ದು ಅದನ್ನು ತತ್ತತ್ಕಾಲದಲ್ಲಿ ಜೀರ್ಣೋದ್ಧಾರವನ್ನು ಮಾಡುವ ಮೂಲಕ ಇದನ್ನು ಪೂಜಿಸಿ
ಭಕ್ತರಿಗೆ ತಾವು ಶ್ರೀಪಾದಂಗಳವರು ತಾವು ಧಾರಣ ಮಾಡ್ತಾರೆ ಭಕ್ತರಿಗೆ ಎಲ್ಲರಿಗೂ ಕೂಡ ಧಾರಣ ಮಾಡಿಸುವಂತಹ ಮುದ್ರಿಕೆಗಳು ಪ್ರಾಚೀನ ಅತಿ ಪ್ರಾಚೀನವಾಗಿರತಕ್ಕಂತಹ ಚಕ್ರ ಶಂಖ ಮುದ್ರಿಕೆಗಳು ಇವುಗಳನ್ನು ಭಕ್ತಾದಿಗಳು ಮಾಧ್ಯಮದ ಮೂಲಕವಾಗಿ ನೀವೆಲ್ಲರೂ ಕೂಡ ದರ್ಶನವನ್ನು ಪಡೆಯಬೇಕು ದರ್ಶನವನ್ನು ಪಡೆದು ಪುನೀತರಾಗಬೇಕು ಮುಂಬ ಯಾರು ನಿರಾಶೆ ಆಗೋದು ಬೇಡ ಮುಂಬರುವ ದಿನಗಳಲ್ಲಿ ಪ್ರತ್ಯಕ್ಷವಾಗಿ ಮುದ್ರಾಧಾರಣೆಯನ್ನ ನಿಮ್ಮೆಲ್ಲರಿಗೂ ಕೂಡ ಮಾಡಿಸಲಾಗುತ್ತೆ ಎಂಬುದನ್ನು ಈ ಸಂದರ್ಭದಲ್ಲಿ ನಾವು ತಿಳಿಸ್ತಾ ಇದ್ದೇವೆ ಸರ್ವೇ ಜನಾಃ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾ ಭವಂತು ಚಾತುರ್ಮಾಸ್ಯದ ಅವಧಿಯಲ್ಲಿ ವಿಷ್ಣು ಪ್ರೀತಿಗೋಸ್ಕರವಾಗಿ ಲೋಕ ಕಲ್ಯಾಣಕ್ಕೋಸ್ಕರವಾಗಿ ನೀವೆಲ್ಲರೂ ಕೂಡ ಅನೇಕ ಬಗೆಯಾದಂತಹ ವ್ರತ ನಿಯಮಗಳನ್ನ ಉಪವಾಸಗಳನ್ನ ಅದೇ ರೀತಿಯಾಗಿ ಜಪ ಪಾರಾಯಣ ಮೊದಲಾದವುಗಳನ್ನು ಆಚರಿಸಿ ದಾನ ಧರ್ಮಗಳನ್ನು ಮಾಡುವ ಮೂಲಕ ಸತ್ಕರ್ಮ ಅನುಷ್ಠಾನದಲ್ಲಿ ನೀವೆಲ್ಲರೂ ಕೂಡ ಭಾಗಿಗಳಾಗಬೇಕು ಎಂಬುದಾಗಿ ತಿಳಿಸ್ತಾ ಲೋಕದಲ್ಲಿ ಸಂಭವಿಸಿದಂತಹ ಈ ಕೊರೋನಾ ಮೊದಲಾದ ಉಪದ್ರವಗಳು ಭಗವಂತನ ವಿಶೇಷವಾದ ಒಂದು ಅನುಗ್ರಹದಿಂದ ಸರಕ್ಷತಾ ರಕ್ಷತೆ ಯೋಹಿ ಗರ್ಭೆ ಎಂಬುದಾಗಿ ಹೇಳಿದಂತೆ ಗರ್ಭದಲ್ಲಿ ಯಾವ ಭಗವಂತ ರಕ್ಷಣೆಯನ್ನು ಮಾಡ್ತಾನೋ ಅದೇ ಭಗವಂತನು ಈ ಕೊರೋನಾ ಮೊದಲಾದಂತಹ ಉಪದ್ರವಗಳ ಬಾಧೆಗೆ ಗುರಿಯಾದಂತಹ ಭಯಭೀತಿಗೆ ಗುರಿಯಾದಂತಹ ಎಲ್ಲ ಜನರನ್ನು ಮನುಕುಲವನ್ನು ಮತ್ತು ಜೀವರಾಶಿಯನ್ನು ಭಗವಂತ ರಕ್ಷಿಸಲಿ ಎಂಬುದಾಗಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ ಸರ್ವೇ ಜನಾ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾನಿ ಭವಂತು